प्रचंड कश्यपात्मजं श्वेतपद्मधरावदेवं तं सूर्यं प्रणमाम्यहं तं सूर्यं ಹರಿಯಲಾರದ ಘೋರಸಂ ದೇಹದಾಡ್ಗಿಯೊಳ್ ಮುಳುಗಿದೆ. ಭಾಸ್ಕರ ಹರಿಯಲಾರದ ಘೋರಸಂ ದೇಹದಾಡ್ಗಿಯೊಳ್ ಮುಳುಗಿದೆ. ಮನದಿ ಮೂಡಿದ ಅಂಧಕಾರವ ಮನದಿ ಮೂಡಿದ ಅಂಧಕಾರ ಬೆಳಗಿಸಿದ್ದು ಭಾಸ್ಕರ. ಹರಿಯಲಾರದ ಘೋರ ಸಂದೇಹ. ಭಾಸ್ಕರ ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ಬಂದೆನು ನಿಂದು ಶಾಪದಿ. ಬಂಧು ಬಾಂಧವರೆಂಬ ಪಾಶಕ್ಕೆ ಸಿಲುಕಿ ಬಂದೆನು ನಿಂದು ಶಾಪ. ನೀಗಿಸೋ ಶೋಧನೆಯ ಕೈಯದೆ ನೀಗಿಸೋ ಶೋಧನೆಯ ಕೈಯದ ಶಾಂತಿ ನೀಡೋ ಶ್ಯಾಮಲಾಂಗ. ಶಾಂತಿ ನೀಡೋ ಶ್ಯಾಮಲಾಂಗ. ಹರಿಯಲಾರದ ಘೋರ ದೇಹದಾಟಿಯೊಳ್ ಮುಳುಗಿದೆ. ಹರಿಯಲಾರದ ಘೋರ ಭಾಸ್ಕರ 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 ಓಂ ಸೂರ್ಯದೇವಾಯ ನಮಃ. ಓಂ ಭಾಸ್ಕರಾಯ ನಮಃ. ಯಾರು ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ಯಾರು ತಾಯಿ ನೀವು? ಕುಮಾರ, ನೀನು ಪೂಜಿಸುತ್ತಿರುವ ಸರ್ವ ಸಾಕ್ಷಿ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀನ. ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು ಕರ್ಣ. ಓಹೋ, ಕುಂತಿದೇವಿ ಪಾಂಡವರ ಜನನಿ. ಹೌದು ಕಂದ. ಅಂದರೆ ನನ್ನ ಹೆತ್ತ ತಾಯಿ. ಅಮ್ಮ, ಇದೋ ನಿನಗೆ ನಮಸ್ಕರಿಸುವೆನು. ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರ್ಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರ್ಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ,
ಅಮ್ಮ ನಾನಾಗ ಏನೊಂದನು ಅರಿಯ ಬಹುದಿನದ ಬಯಕೆ ಫಲಿಸಿತಮ್ಮ ಬಯಸಿದ ದರ್ಶನವು ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ ನಾ ಮಾಡಿದ ಪರಾಧ ಏನದು ತಾಯಿ ಹೇಳಮ್ಮ. ನಾ ಮಾಡಿದ ಪರಾಧ ಏನದು ತಾಯಿ ಮಗನೆಂಬ ಮಮಕಾರ ನಿನಗಿಲ್ಲವೇ ತಾಯಿ ಅಮ್ಮ ಜನನಿ ಮಗನೆಂಬ ಮಮಕಾರ ನಿನಗಿಲ್ಲವೇ ತಾಯಿ ಮಗನೆಂಬ ಮಮಕಾರ ನಿನಗಿಲ್ಲವೇ ತಾಯಿ ಐವರ ಮಾತೆ ನಿನಗಿರುವುದೇ ಐವರ ಮಾತೆ ನಿನಗಿರುವುದೇ ಬಹುದಿನದ ಬಯಕೆ ಫಲಿಸಿತಮ್ಮ ಬಯಸಿದ ದರ್ಶನವು ಲಭಿಸಿತಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ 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 ಕೀರ್ತಿಶೀಲನಾಗು ಕಂದ ಕೀರ್ತಿಶೀಲನಾಗು ಕೀರ್ತಿ ಕೀರ್ತಿ ನನ್ನದೆಂತಹ ಕೀರ್ತಿಯಮ್ಮ ನನ್ನದೆಂತಹ ಕೀರ್ತಿ ನಾನು ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ ಅಂತಹ ಘೋರ ಅಪರಾಧವಾದರೇನು ತಾಯಿ ಅಮ್ಮ ಇಲ್ಲಿರುವ ಜಲಚರಗಳು ಈ ಪಾಪಿಯ ದೇಹವನ್ನು ತಿನ್ನದೆ ಬಿಟ್ಟವಲ್ಲ ಅಮ್ಮ ಕಾಡಿನಲ್ಲಿ ವಾಸಿಸುವ ಎಷ್ಟೋ ಕ್ರೂರ ಮೃಗಗಳು ತಮ್ಮ ತಮ್ಮ ಮರಿಗಳನ್ನು ಬಹು ಪ್ರೀತಿಯಿಂದ ಮಮತೆಯಿಂದ ಕರುಣೆಯಿಂದ ಸಾಕಿ ಸಲಹುವು ಅಂತಹುದರಲ್ಲಿ ಮನುಷ್ಯ ಮಾತ್ರ ಮಾದ ನಾನು ನಿನಗೆ ಮಾಡಿದ ಅಂತಹ ಅಪರಾಧವಾದರೂ ಏನು ತಾಯಿ ಅಂತಹ ಅಪರಾಧವಾದರೂ ಏನು ಅಮ್ಮ ನೀನು ನಿಷ್ಕರುಣೆಯಿಂದ ನನ್ನನ್ನು ದೂಡಿ ಬಿಟ್ಟಿದ್ದಾಗ ಇಡೀ ಪ್ರಪಂಚವೆಲ್ಲವೂ ನನ್ನನ್ನು ಸೂತ ನೀಚ ಹೀನ ಕುಲದವನೇ ಎಂದು ಹೀಯಾಳಿಸುತ್ತಿದ್ದಾಗ ನೀನಾದರೂ ಬಂದು ಕರ್ಣ ಸೂತನಲ್ಲ ಕರ್ಣ ನೀಚನಲ್ಲ ನಾ ಹೆತ್ತ ಮಗ ಕ್ಷತ್ರಿಯ ಸಂಜಾತ ಎಂದು ಒಂದೇ ಒಂದು ಮಾತಿನಿಂದ ಎಲ್ಲವನ್ನು ಪರಿಹರಿಸಬಹುದಾಗಿತ್ತು. ಏಕಮ್ಮ ಸುಮ್ಮನಾದೆ, ಹೇಳು ತಾಯಿ, ಏಕಮ್ಮ ನಿಷ್ಕರುಣೆಯಾದೆ. ಹೋಗಲಿ ಬಿಡು, ಎಷ್ಟಾದರೂ ನೀನನ್ನ ಹೆತ್ತ ತಾಯಿ, ದೈವಕ್ಕೆ ಸಮಾನಳು. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವನು. ಅಮ್ಮ, ಇಷ್ಟು ದಿನಗಳ ಮೇಲಾದರೂ ಮಗನೆಂಬ ಮಮಕಾರ ನಿನಗೆ ಬಂದಿತಲ್ಲ, ಕರುಣೆ ತೋರಿದೆಯಲ್ಲ, ಈ ನಿನ್ನ ಉಪಕಾರ ಭಾರವನ್ನು ನಾನು ಹೇಗೆ ತೀರಿಸಲು ತಾಯಿ? ಹೇಳಮ್ಮ, ಹೇಗೆ ತೀರಿಸಲು? ನಿನ್ನ ತಾಯಿ
ಬಾಲ್ಯದಿಂದಲೂ ನೀನು ಅನುಭವಿಸಿದ ಕಷ್ಟ ನಷ್ಟಗಳಿಗೆಲ್ಲ ಈ ಪಾಪಿಯಾದ ಕುಂತಿಯೇ ಕಾರಣಳು. ಕ್ಷಮಿಸು ಕಂದ, ಅಮ್ಮ, ನನ್ನನ್ನು ಕ್ಷಮಿಸು ಮಗನೇ. ವೀರಮಾತೆಯಾದ ನೀನು ನಾನೆಂತಿದ್ದರೂ ಹತಭಾಗ್ಯನಮ್ಮ. ಬಾಲಕನಾದ ನನಗೆ ಈ ಮಾತುಗಳು ಶ್ರೇಷ್ಠರಲ್ಲ ತಾಯಿ. ನಾನೆಂತಿದ್ದರೂ ಹತಭಾಗ್ಯನಮ್ಮ, ನಾನೆಂತಿದ್ದರೂ ಹತಭಾಗ್ಯನು. ಈ ನಿನ್ನ ಪಾದ ಸೇವೆಗಳನ್ನು ಮಾಡುತ್ತಿರುವ ಹಾ ಪಾಂಡವರಲ್ಲವೇನು ಸುಕೃತಶಾಲಿಗಳು. ನನಗೆಲ್ಲಿ ಬರಬೇಕಮ್ಮ ಅಂತಹ ಭಾಗ್ಯ, ನನಗೆಲ್ಲಿ ಬರಬೇಕು ಅಂತಹ ಭಾಗ್ಯ. ಹೋಯಿತು ಮಗನೇ. ಈಗಲಾದರೂ ಪಾಂಡವರೊಡನೆ ಸೇರಿ ರಾಜ್ಯಭಾರವನ್ನು ಮಾಡುವಂತೆ ಬಾ ಅಮ್ಮ. ಇದೊಂದು ಮಾತನ್ನು ಬಿಟ್ಟು ಬೇರೆ ಏನಾದರೂ ಹೇಳ್ತಾಯಿ ನಡೆಸಿಕೊಡುವೆನು. ನಾನು ಜೀವಿಸಿರುವ ತನಕ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ ತಾಯಿ. ನಿನ್ನ ಹೆತ್ತ ತಾಯಿಯಾದ ನಾನು ನಿನ್ನಲ್ಲಿ ಸೆರೆಗುಡ್ಡಿ ಬೇಡಿಕೊಳ್ಳುತ್ತಿರುವೆನು. ಸೌಭಾದ್ರ ದಾನ ಮಾಡು ಕಂದ. ಅಮ್ಮ, ವೀರಮಾತೆಯಾದ ನೀನು ಈ ರೀತಿಯಾಗಿ ಮಾತನಾಡುವುದು ಶ್ರೇಷ್ಠವಲ್ಲ ತಾಯಿ. ನೀನೇ ಹೇಳ್ತಾಯಿ, ಪರದಾತನನ್ನು ತೊರೆಯುವುದುಂಟೆ. ಆತನು ನನ್ನನ್ನೇ ನಂಬಿ ಯುದ್ಧ ಹೂಡಿರುವಾಗ, ಆತನ ಕಾರ್ಯಗಳೆಲ್ಲವೂ ನನ್ನಿಂದಲೇ ಸಾಧಿಸಬೇಕಾಗಿರುವಾಗ, ಇಂತಹ ಸಂದರ್ಭಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆಯುವುದು ಧರ್ಮವೇ? ಅಮ್ಮ, ನಾನೊಂದು ಪಕ್ಷ ತೊರೆದರೆ ನಾನು ಕೊಲೆಪಾತಕಿಗಿಂತಲೂ ಘಡೆಯಾಗುವುದಿಲ್ಲವೇನಮ್ಮ? ನನ್ನ ತಾತ ಮುತ್ತಾತಂದಿರು ಇದರಿಂದಾಗಿ ನರಕಕ್ಕೆ ಬೀಳದರೆ ಮುಂದೆ ಹುಟ್ಟುವ ಮೊಮ್ಮಕ್ಕಳು ಹೇ ಕರ್ಣ, ನೀನೆಂತಹ ನೀಚನಯ್ಯ ಎಂದು ಶಪಿಸದಿಹರೆ? ಅಮ್ಮ, ಇಂತಹ ಸಂದರ್ಭದಲ್ಲಿ ವೀರಮಾತೆಯಾದ ನೀನೇ ನನಗೆ ಹಿತಬೋಧನೆಯನ್ನು ಮಾಡು. ನಿನ್ನ ಮಾತುಗಳೆಲ್ಲವೂ ಅಕ್ಷರಶಃ ಸತ್ಯ ಕಂದ.
ಆದರೆ ನೀವಾರು ಜನ ಸೇರಿ ರಾಜ್ಯಭಾರ ಮಾಡುವುದನ್ನು ನಾನು ನೋಡಿ ಸಂತೋಷ ಪಡಬಾರದು ಕುಮಾರ. ಅಮ್ಮ ಏನಂದೆ ಮತ್ತೊಮ್ಮೆ ಹೇಳ್ತಾಯಿ? ನೀವಾರು ಜನ ಸೇರಿ ರಾಜ್ಯಭಾರ ಮಾಡುವುದನ್ನು ನಾನು ನೋಡಿ ಸಂತೋಷ ಪಡಬಾರದಕ್ಕಂತ. ಅಮ್ಮ ನಾವಾರು ಜನರು ಸೇರಿ ಆ ಹಸ್ತಿನಾವತಿಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡುವುದನ್ನು ಈ ನಿನ್ನ ಕಣ್ಣಿನಿಂದ ನೋಡಬೇಕೆ? ಅಮ್ಮ ಅಮ್ಮ ಇದುವರೆಗೂ ನನಗೆ ಸಹೋದರನೆಂಬ ಭಾವನೆ ಬಂದಿರಲಿಲ್ಲ. ನೀನು ಎಳೆಯತನದಲ್ಲಿ ನಿಷ್ಕರುಣೆಯಿಂದ ಬೆಳೆಸಿದ ಸಸಿಯು ಇಂದು ಪೋಷಿಸುವವರಿಲ್ಲದೆ ಒಣಗಿ ಹೋಗಿರುವುದು ಪುನಃ ಚಿಗುರುವುದುಂಟೆ ತಾಯಿ. ಮಮ ಪ್ರಾಣ ಹಿ ಪಾಂಡವಂ ಎಂದು ಆ ಶ್ರೀಕೃಷ್ಣ ಪರಮಾತ್ಮನೇ ಹೇಳಿರುವಾಗ ಆ ನಿನ್ನ ಮಕ್ಕಳಾದ ಪಾಂಡವರಿಗೆ ಪ್ರಾಣ ಭಯವೆಲ್ಲೆಂಬುದು. ಬಿಡುವ ತಾಯಿ ನಿನ್ನ ಚಿಂತೆಯನ್ನು. ನಾಳಿನ ಯುದ್ಧದಲ್ಲಾದರೂ ಪರಾನ್ಮುಖನಾಗು ಕಂದ. ಅಮ್ಮ ಈ ಕರ್ಣನು ಅಂತಹ ನೀಚನಲ್ಲ ತಾಯಿ. ಪೌರುಷವರ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮುಡಿಯುವನು. ಅಮ್ಮ ಅಮ್ಮ ಆತನು ನನ್ನಲ್ಲಿಟ್ಟಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ? ನಿನ್ನ ಸಹಿತ ಇಡೀ ಪ್ರಪಂಚವೆಲ್ಲವೂ ನನ್ನನ್ನು ಸೂತ ನೀಚ ಹೀನ ಕುಲದವನೇ ಎಂದು ಹೀಯಾಳಿಸುತ್ತಿರುವಾಗ ನನ್ನನ್ನು ಬಹು ಮನ್ನಣೆಯಿಂದ ಕರೆತಂದು ಅಂಗರಾಜ್ಯಕ್ಕೆ ಪಟ್ಟಾಭಿಷೇಕವನ್ನಾಗಿ ಮಾಡಿದನಲ್ವೇ. ತನ್ನ ಹೃದಯದ ಹೃದಯಂತೆ ತನ್ನ ಪ್ರಾಣದ ಸಕರಂತೆ ನನ್ನನ್ನು ನಂಬಿ ಹುದ್ದಿ ಹೂಡಿರುವಾಗ ಇಂತಹ ಸಂದರ್ಭವನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆಯುವುದೇ? ಇಲ್ಲ ತಾಯಿ, ಇಲ್ಲ. ನಾನು ಯುದ್ಧದಿಂದ ಖಂಡಿತವಾಗಿಯೂ ಪರಾನ್ಮುಖನಾಗಲಾರೆ. ಹೋಗಲಿ ಬಿಡು ಕರ್ಣ. ಈಗಾಗಲೇ ನೊಂದಿರುವ ನಿನ್ನ ಮನಸ್ಸನ್ನು ನಾನು ಹೆಚ್ಚಿಗೆ ನೋಯಿಸಲಾರೆ ಕರ್ಣ. ನಾಳಿನ ಯುದ್ಧದಲ್ಲಿ ಪಾಂಡವರೇನಾದರೂ ನಿನ್ನ ಕೈಗೆ ಸಿಕ್ಕರೆ ಅವರನ್ನು ಕೊಲ್ಲಬೇಡ ಕರ್ಣ. ಅವರನ್ನು ಉಳಿಸಿಕೊಡು ಕಂದ, ಅವರನ್ನು ಉಳಿಸಿಕೊಡು. ಅಮ್ಮ ಈಗ ತಾನೇ ನೀನು ನನ್ನ ಮಗನೆಂದು ಹೇಳಿ ಬಂದೆ. ಈಗ ನೋಡಿ ಆ ಪಾಂಡವರಾದ ನನ್ನ ಮಕ್ಕಳನ್ನು ಉಳಿಸು ಎಂದು ಕೇಳುತ್ತಿರುವೆಯಾ? ಅಮ್ಮ ಅಮ್ಮ ಎಂತಹ ಸ್ವಾರ್ಥ ಮನೋಭಾವ ತಾಯಿ ನಿನ್ನದು, ಎಂತಹ ಸ್ವಾರ್ಥ ಮನೋಭಾವ. ಅಮ್ಮ ಆ ಪಾಂಡವರನ್ನು ಉಳಿಸಬೇಕೆ? ಆಗಲಿ ತಾಯಿ. ಸತ್ಯಸಂಧನಾದ ಆ ಧರ್ಮರಾಯನು ನನ್ನ ಕಣ್ಣೆದುರಿಗೆ ಬಂದು ನಿಂತರೂ ಸಹ ನಾನು ಅವನ ಕಣ್ಣೆತ್ತಿಯೂ ನೋಡಲಾರೆ. ರುದ್ರಾಂಶ ಸಂಭೂತನಾದ ಆ ಭೀಮಸೇನನು ತನ್ನ ಗದೆಯಿಂದ ನನ್ನನ್ನು ಕೊಟ್ಟಿ ಪುಡಿ ಮಾಡಲು ಬಂದರೂ ಸರಿಯೇ, ನಾನು ಅವನನ್ನು ಏನೂ ಮಾಡುವುದಿಲ್ಲ. ಇನ್ನು ಆ ನಕುಲ ಸಹದೇವರು ನನ್ನ ಸಮರೇ. ಶ್ವೇತವಾಹನ, ಕಿರೀಟಿ, ಧನಂಜಯ, ಪಾತ, ಫಲ್ಗುಣ ಇಂತಹ ಹೆಸರುಗಳನ್ನು ಇಟ್ಟುಕೊಂಡು ನಾನೇ ವೀರ, ನಾನೇ ಶೂರ ಎಂದು ಜಂಬ ಕೊಚ್ಚಿಕೊಳ್ಳುತ್ತಿರುವ ನಿನ್ನ ಮಗನಾದ ಮಧ್ಯಮ ಪಾಂಡವ ಆತನನ್ನು ಮಾತ್ರ ಉಳಿಸಲಾರ. ಅಮ್ಮ ಅಮ್ಮ ಆತನೊಡನೆ ಯುದ್ಧ ಮಾಡುವುದನ್ನು ಆ ನನ್ನ ಸ್ವಾಮಿ ಕೌರವೇಶ್ವರ ನೋಡಿ ಸಂತೋಷ ಪಟ್ಟರೆ ಆಗ ನನ್ನ ಜನ್ಮ ಸಾರ್ಥಕವಾಗುವುದು ತಾಯಿ. ಆಗ ನನ್ನ ಜನ್ಮವು ಸಾರ್ಥಕವಾಗುವುದು. ಅಮ್ಮ ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಅವಕಾಶ. ನನ್ನಿಂದ ಆ ಅರ್ಜುನನೇ ಮೃತಪಟ್ಟರು, ಆ ಅರ್ಜುನನಿಂದ ನಾನೇ ಮೃತಪಟ್ಟರು. ನಿನಗೆಂತಿದ್ದರೂ 5 ಮಕ್ಕಳು ಉಳಿದೇ ಉಳಿಯುವರಲ್ಲ ತಾಯಿ. ಬಿಡು ತಾಯಿ ನಿನ್ನ ಚಿಂತೆಯನ್ನು. ಕಡೆಯದಾಗಿ ನನ್ನದೊಂದು ಮಾತನ್ನಾದರೂ ನೆನೆಸಿಕೊಡಬೇಕಂದ. ಅಮ್ಮ ಹೆತ್ತ ತಾಯಿಯ ಒಂದು ಕೋರಿಕೆಯನ್ನು ಈಡೇರಿಸಲಾಗಿದ ಕಡು ಪಾಪಿ ಎಂದು ತಿಳಿದಿದೆಯಾ? ಹೇಳ್ತಾಯಿ, ಇದರಿಂದಾಗಿ ನನ್ನ ಜನ್ಮ ಪಾವನವಾಗುವುದು. ಸತ್ಯವಾಗಿಯೂ ನಡೆಸಿಕೊಡಬೇಕಂದ. ಸತ್ಯವಾಗಿಯೂ ನಡೆಸಿಕೊಡೋಣಮ್ಮ. ಜನನಿ ನಿನ್ನ ಮಗನಿವನೋ ಖುಷಿಯಾಡುವನೇನೋ, ಜನನಿ ನಿನ್ನ ಮಗನಿವನೋ ಖುಷಿಯಾಡುವನೇನೋ, ಮಾತೆಯ ನುಡಿಗೆ ಹುಸಿಯಾಡಿದರೆ ಮೆಚ್ಚುವನೇ ಆ ಬಾ
ಮೆಚ್ಚುವನೇ ಆ ಭಾಸ್ಕರನು. ಎಂತಾದರೂ ಸರಿಯೇ ನಡೆಯಿಸಿಕೊಡುವೆ ಈ ನಿನ್ನ ನುಡಿಯ. ಹೌದಮ್ಮ. ಎಂತಾದರೂ ಸರಿಯೇ ನಡೆಸಿಕೊಡುವೆ ಈ ನಿನ್ನ ನುಡಿಯ. ಧರ್ಮದಾಣೆ ಧರ್ಮಜನಾಣೆ ಈ ನಿನ್ನ ಪಾದ ಕಮಲದಾಣೆ ಜನನೀ. ಅಮ್ಮ ಬೇಡ ತಾಯಿ, ಬೇಡ ಅಮ್ಮ. ಎಂತಹ ಮಾತುಗಳನ್ನು ಕೇಳಿಬಿಟ್ಟೆ ತಾಯಿ. ಎಂತಹ ಮಾತುಗಳನ್ನು ಕೇಳಿಬಿಟ್ಟೆ ತಾಯಿ, ನೀನೀಗ ಎಂತಹ ಮಾತುಗಳನ್ನು ಕೇಳಿಬಿಟ್ಟೆ. ನೀನು ಈ ರೀತಿಯಾಗಿ ಮಾತುಗಳನ್ನು ಕೇಳುತ್ತೀಯ ಎಂದಿದ್ದರೆ ನಾನು ವಚನವೇ ಕೊಡುತ್ತಿರಲಿಲ್ಲ. ಮಿತ್ರ ಸುಯೋಧನ, ಹೇ ಮಿತ್ರ ಸುಯೋಧನ, ಈ ಕರ್ಣನ ನಂಬಿ ಇಂದಿಗೆ ನೀನು ಕೆಟ್ಟೆ. ಮನು ಮುನಿಗಳೇ, ಸೂರ್ಯ ಚಂದ್ರಾದಿಗಳೇ, ಅಷ್ಟ ದಿಕ್ಪಾಲಕರೇ, ಇನ್ನು ಮುಂದೆ ನೀವೇ ನನ್ನ ಸ್ವಾಮಿಯನ್ನು ಕಾಪಾಡಬೇಕು. ಇಂದ್ರನು ಮೋಸದಿಂದ ನನ್ನ ಕವಚ ಕುಂಡಲಗಳನ್ನು ಅಪಹರಿಸಿದನು. ದುರಾದೃಷ್ಟಕ್ಕೆ ವಿದುರನು ಮಹಾಸಭೆಯಲ್ಲಿ ತನ್ನ ಬಿಲ್ಲನ್ನು ಮುರಿದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನಲ್ಲಿದ್ದ ಮನೋಸ್ಥೈರ್ಯಗಳನ್ನೇ ಕಿತ್ತುಕೊಂಡನು. ಈಗ ನನ್ನ ಹೆತ್ತ ತಾಯಿ ಬಂದು, ಮಗನೇ ಕರ್ಣ, ತೊಟ್ಟ ಬಾಣವನ್ನು ಪುನಃ ತೊಡಬೇಡ ಎಂದು ವಾಗ್ದಾನ ಪಡೆದಳು. ಪ್ರಪಂಚ, ದೈವ ಎಲ್ಲವೂ ನನ್ನ ವಿರುದ್ಧ ಸಂಚು ಮಾಡುತ್ತಿದೆ. ಮಾಡಲಿ ಮಾಡಲಿ, ಪೌರುಷವಿರುವ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮುಡಿಯುವೆನು. ಅಮ್ಮ, ನೀನಿನ್ನು ಹೋಗಿ ಬಾ, ನಿನ್ನ ಇಚ್ಛಂತೆ ಆಗಲಿ. ನಿನ್ನ ಮಾತಿನಲ್ಲಿ ಸಂದೇಹವಿಲ್ಲ ತಾನೆ ಮಗನೇ? ಅಮ್ಮ, ನನ್ನ ಮಾತಿನಲ್ಲಿ ಸಂದೇಹವೇ? ನಿನ್ನ ಬಾಧೆಯನ್ನು ನಾನು ಅರಿಯಬಲ್ಲೆ ತಾಯಿ, ನಿನ್ನ ಬಾಧೆಯನ್ನು ನಾನು ಅರಿಯಬಲ್ಲೆ. ಹೆತ್ತ ಕರುಳಿನ ಬಾಧೆಯನ್ನು ನಾ ಬಲ್ಲೆ. ಸತ್ಯ ಸಾಕ್ಷಿ ಧರ್ಮವನ್ನು ನಾ ಬಿಡಲೇ. ಕಟ್ಟ ಕಡೆಯೋಳ್ ಕರ್ಮದಾದಿಗೆ ಕಾಲಿಡಲಲ್ಲೇ. ಇದೋ ಕೊಡುವೆನು ಭಾಷೆಯನು ನಾ, ಬಿಡು ಚಿಂತೆಯನು ಜನನೇ. ಜನನೇ ಸಂದೇಹವ ಬಿಡುವ, ಸಂದೇಹವ ಬಿಡುವ, ಈ ಕರ್ಣನ ಭಾಷೆಯ ಕೇಳಮ್ಮ. ಸಂದೇಹವ ಬಿಡುವ, ಸಂದೇಹ ಬಿಡುವ ತಾಯಿ.
ಜನನೇ ಅಮ್ಮ, ಶ್ರೀಕೃಷ್ಣನ ಕುದುರೆಪಾಯವು ಇಂದಿಗೆ ಫಲಿಸಿತು. ಇನ್ನು ಮುಂದೆ ನಮಗೆ ಈ ಯುದ್ಧದಲ್ಲಿ ಜಯವಿಲ್ಲ. ಕರ್ಣ, ನೀನು ನಿಶ್ಚಿಂತೆಯಿಂದ ಹೋಗಿ ಬಾ ತಾಯಿ, ನಿಶ್ಚಿಂತೆಯಿಂದ ಹೋಗಿ ಬಾ. ನನ್ನ ಜನ್ಮವು ಸಾರ್ಥಕವಾಯಿತು. ಬಹುಶಃ ಇದೇ ಕಡೆಯದೆಂದು ಕಾಣುತ್ತದೆ. ಕರ್ಣ, ಹೌದಮ್ಮ, ಈ ಯುದ್ಧವು ಮುಗಿಯುವ ತನಕ ನಾನು ನಿನ್ನ ಮಗನೆಂಬ ವಿಚಾರವನ್ನು ಯಾರಲ್ಲಿ ಹೇಳಬೇಡ. ಹೌದಮ್ಮ, ದೈವವಶಾತ್ ಈ ಯುದ್ಧದಲ್ಲಿ ನಾನು ಮುಡಿದರೆ ಸತ್ಯಸಂಧನಾದ ಆ ಧರ್ಮಜನ ಕೈಯಲ್ಲಿ ನನ್ನ ಉತ್ತರ ಕ್ರಿಯಾದಿಗಳನ್ನು ಮಾಡಿಸಬೇಕೆಂದು ನಿನ್ನಲ್ಲಿ ಅತಿ ವಿನಯದಿಂದ ನಾನು ಕೇಳಿಕೊಳ್ಳುತ್ತೇನೆ. ಇಷ್ಟೊಂದು ಸಂಕಟ ನಾಶಗಳಿಂದ ಈ ಸಾಮ್ರಾಜ್ಯ ಉಳಿಯುವುದಾದರೆ ಅಂತ ಸಾಮ್ರಾಜ್ಯವೇ ನಾಶವಾಗಿ ಹೋಗಲಿ, ನಾಶವಾಗಿ ಹೋಗಲಿ. ಅಮ್ಮ, ನಿನ್ನ ಮಗವನು ಈ ಯುಗದಿ ಕಾಣಲಹುದೆಯಮ್ಮ. ಅಮ್ಮ, ನಿನ್ನ ಮಗವನು ಈ ಯುಗದಿ ಕಾಣಲಹುದೆಯಮ್ಮ. ಬಗೆ ಬಗೆಯಲ್ಲಿ ಒಂದು ಕಣ್ಣೀರ ಸುರಿಸುತ್ತ, ಬಗೆ ಬಗೆಯಲ್ಲಿ ಒಂದು ಕಣ್ಣೀರ ಸುರಿಸುತ್ತ. ಅಮ್ಮ, ಹೋಗಿ ಬರುವೆಯ, ಅಮ್ಮ ಹೋಗಿ ಬರುವೆಯ, ಹೋಗಿ ಬರುವೆಯ, ಅಮ್ಮ ಹೋಗಿ ಬರುವೆಯ. ಮಗವನು ಈ ಯುಗದಿ ಕಾಣಲಹುದೆ. ಯುಗದಿ ಬಗೆ ಬಗೆ ಪ್ರಪಂಚದಲ್ಲಿ ದೈವ ಬಲವಿಲ್ಲದಿದ್ದವನು ಬದುಕಿದ್ದರೂ ಪ್ರಯೋಜನವಿಲ್ಲ. ಹೇ ವಿಧಿಯೇ, ನಿನ್ನ ಲೀಲೆಯನ್ನು ಅರಿತವರಾರು, ಅರಿತವರಾರು, ಅರಿತವರಾರು. ವಿಧಿ ನಿನ್ನ ಮಾಯೆಯ ಬಲ್ಲವರಾರಿಹರೋ ದೇವಾ, ಅರಿಯಲ ಸಾಧ್ಯವೋ. ಹೇ ವಿಧಿಯೇ, ನಿನ್ನ ಲೀಲೆಯನ್ನು ಅರಿತವರಾರು. ಅರಿತವರಾರೋ ವಿಧಿ ನಿನ್ನ ಮಾಯೆಯ ಬಲ್ಲವರಾರಿಹರೋ ದೇವಾ, ಅರಿಯಲ ಸಾಧ್ಯವೋ. ಅರಿತವರಾರೋ ವಿಧಿ ನಿನ್ನ ಮಾಯೆಯ ಬಲ್ಲವರಾರಿಹರೋ ದೇವಾ, ಅರಿಯಲ ಸಾಧ್ಯವೋ.
ಭೋಗವಿದ್ದರೂ ಸರಿ ಭೋಗವಿದ್ದರೂ ಸರಿ ನೀನಾಡಿಸಿದಂತೆ ಆಡಲೇಬೇಕು. ನೀನಾಡಿಸಿದಂತೆ ಆಡಲೇಬೇಕು. ಆಡಿಸಿ ನಮ್ಮನ್ನು ನೀ ನೋಡಿ ನಗಬೇಕು. ಆಡಿಸಿ ನಮ್ಮನೋ ನೀ ನೋಡಿ ನಗಬೇಕು. ಅರಿತವರಾರೋ ಇದು ನಿನ್ನ ಮಾಯೆಯ ಬಲ್ಲವರಾರಿಹರೋ ದೇವ ಅರಿಯಲ ಸಾಧ್ಯವೋ ವಿಧಿಯೇ ವಿಧಿಯೇ ವಿಧಿಯೇ. ಓ ಪ್ರೇತಮೆ, ಓ ಪ್ರಿಯತಮೇ, ಓ ಪ್ರಿಯತಮೇ, ಓ ಪ್ರಿಯತಮೇ, ಓ ಪ್ರಿಯತಮೇ, ಓ ಪ್ರಿಯತಮೇ, ಓ ಪ್ರಿಯತಮೇ, ಏತಕ್ಕೆ ಈ ಕರೆ ಒಲವಿನ ಅಕ್ಕರೆ.
ದೇವನ ಸಂದರ್ಶನ ಹೊಂದಿದೆ. ಆದರೆ ಆತನ ಸಂದರ್ಭಿಸಲು ಏನು ಸಿದ್ಧಪಡಿಸಿ ಹೇಳು ಉತ್ತರ. ಪ್ರಿಯತಮ, ನಾನು ನನ್ನ ಸರ್ವಸ್ವನ್ನು ಅರ್ಪಿಸಿರುವೆನು. ಇನ್ನು ನನ್ನದಾಗಿ ಏನುಳಿದಿದೆ? ಆಹಾ, ನಿನ್ನ ಹೃದಯದ ಪ್ರೇಮ ಅದು ಮೊದಲಿಂದಲೂ ತಮ್ಮದೇ ಆಗಿರುವಾಗ ಪುನಃ ನೀಡುವ ಅಗತ್ಯವೇನಿದೆ? ಎಂತ ಚಾತುರ್ಯದ ಮಾತು ಪ್ರಿಯತಮೆ. ಎಂತ ಸೌಂದರ್ಯ, ನುಡಿಯಂತ ಚಾತುರ್ಯ, ನಡೆಯಂತ ಗಾಂಭೀರ್ಯ. ಎಂತ ಸೌಂದರ್ಯ, ನುಡಿಯಂತ ಚಾತುರ್ಯ, ನಡೆಯಂತ ಗಾಂಭೀರ್ಯ. ಎಂತ ಸೌಂದರ್ಯ. ಬೆಳಗಿನ ಬಾಳಿನ ಸರಿಯಾಗಿ, ಬೆಳಗಿನ ಬಾಳಿನ ಸರಿಯಾಗಿ. ಎಂತ ಸೌಂದರ್ಯ, ನುಡಿಯಂತ ಚಾತುರ್ಯ, ನಡೆಯಂತ ಗಾಂಭೀರ್ಯ. ಎಂತ ಸೌಂದರ್ಯ. ನಾನದನ್ನು ಬಲ್ಲೆನು. ಆದರೆ ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೇಮ ಪೂಜೆಯನ್ನು ಹೊಸ ಹೊಸದಾಗಿ ಪಡೆಯಬೇಕು ನನ್ನ ಬಯಕೆ ಉತ್ತರ. ದೇವರ ಪೂಜೆಯನ್ನು ಬಯಸಿದಾಗ ಭಕ್ತಳಾದ ನಾನು ನಿರಾಕರಿಸುವುದೇನು? ಪ್ರೇಮದ ವಿಚಾರದಲ್ಲಿ ಮಹಾ ಪಂಡಿತನಂತೆ. ನಾನದನ್ನು ಬಲ್ಲೆನು. ಪ್ರಿಯತಮ, ನಿಜವೇನು? ನಿಜ. ಹೀಗೆ ಕುಳಿತುಕೊಳ್ಳಿ ಪ್ರಿಯ. ಪ್ರಿಯತಮ, ಉತ್ತರ. ಇಲ್ಲಿ ನೋಡಿ, ನಾನೇ ಆಯ್ದು ಕಟ್ಟಿದ ಈ ಪುಷ್ಪಮಾಲೆಯನ್ನು ಧರಿಸಿ ಭಕ್ತಳಲ್ಲಿ ಪ್ರಸನ್ನರಾಗಿರಿ. ನಿಜವೇ ಪ್ರಿಯತಮೆ? ಆಗುವಿರಾ? ನಿಜ. ಆಗುವಿರಾ? ಆಗಿರುವೆ. ಮಾತನಾಡಿ ಪ್ರಿಯ. ಪ್ರಿಯತಮ. ಪ್ರಿಯತಮೆ. ಬೇಡ ಮನವಿರಸದ ಭಾವ, ನನ್ನ ನಿನಗಾಗಿ ಕಾದಿನ ಜೀವ.
ಪ್ರಿಯತಮೆ, ಅಲ್ಲಿ ನೋಡಿ ಏನು ಕಾಣುತ್ತಿದೆ? ಲೈಟ್ ಕಾಣ್ತದೆ. ಏನು ಕಾಣುತ್ತಿದೆ? ಲೈಟ್ ಏಕೆ ನಾನು ಕಾಣುತ್ತಿಲ್ಲವೇ ಪ್ರಿಯ? ಸಕ್ಕತ್ತಾಗಿ ಕಾಣ್ತದೆ. ಆ ಮೋಡ ಬಾನಲ್ಲಿ ಕಣ್ಣಾಡುತ್ತಾ, ನಿನಗಾಗಿ ನಾ ಬಂದ ನೋಡುತ್ತ, ನನ್ನ ನಿನ್ನ ಸಂದೇಶವ ನನಗೇನು ಪ್ರಿಯತಮ, ಪ್ರಿಯತಮೆ, ಏಕೆ ಸ್ವಾಮಿ ಕೋಪವೇ? ಕೋಪಲ್ಲ ಪ್ರಿಯತಮೆ, ನಿಜವಾಗಿಯೂ ನಿಜವಾಗಿಯೂ ಓ ನಲ್ಲನೆ ಸರಿ ಮಾತುತ್ತ ನಾನಿನ್ನ ಬೆಳೆನು ದೇವನ ಸಂದರ್ಶವಾಗಿ ನನ್ನ ಪಾಸ್ವರ್ಡ್ ಸ್ಥಾನ ಕೊಟ್ಟರು. ಬನ್ನಿ ಪ್ರಿಯ, ಕುಳಿತುಕೊಳ್ಳೋಣ. ಪ್ರಿಯತಮ, ಇದೇನಿಂತಹ ಮುಖಭಂಗಿ? ನನ್ನಿಂದೇನಾದರೂ ಅಪರಾಧವಾಯಿತು ಪ್ರಿಯ? ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಕಣ್ಣಾಗಿ ನಗುವ ಚಂಚಲೆ, ಸಗನ ನಿನ್ನ ತೋಳಿಂದ ಬಳಸಲು, ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಚಂಚಲೆ ತೋಳಿಂದ ನಾ ಬಳಸಲೇ, ಸುಖ ಸವಿ ಪ್ರೇಮ ಬನದ ಕೋಗಿಲೆ.
ಅವಶ್ಯಕ ದ್ರೋಣ ಚಕ್ರವನ್ನು ಬೇಯಿಸಲು ಇದುಷ್ಟ ರಾಜೇಂದ್ರನ ಅನುಮತಿಯನ್ನು ಪಡೆದು ಯುದ್ಧಕ್ಕೆ ಹೊರಟಿರುವನು. ನನ್ನನ್ನು ತಡೆಬೇಡ ಪ್ರೇಯಸಿ, ನಗುಮುಖದಿಂದ ಕಳಿಸಿಕೊಡು ಉತ್ತರ. ಪ್ರಿಯತಮ, ತಾವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ಸಹ ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ಹಿಂದೆ ನಿಮ್ಮ ತಂದೆಯವರ ಲಗ್ನ ಕಾಲದಲ್ಲಿ ಅತ್ತೆಯವರು ಕೂಡ ಸಹಾಯ ಮಾಡಿದರಂತೆ. ಅದರಂತೆ ನಾನು ನಿಮಗೆ ಸಹಾಯಕಳಾಗುವೆನು. ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರದಾನ ಮಾಡಬೇಕಾಯಿತು. ಸ್ತ್ರೀಯರಿಗೆ ಯುದ್ಧರಂಗವು ಉಚಿತವಾದ ಕಾರ್ಯವಲ್ಲ ಉತ್ತರ. ಪ್ರಿಯತಮ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದೊಂದು ಬಾರಿ ಎದೆಗೆ ಇರಿಸಿ ನೋಡಲೇ. ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಮತ್ತೇನು ಪ್ರಿಯ? ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರು ತೀರ್ಥಗಳನ್ನ ಎದೆಗೆ ಏರಿಸಿರುವೆನು ಪ್ರಿಯ. ರೂಪಗೊಂಡ ರತಿ ಚಂಚಲ ಕಡಾಶ ಬಾಣಗಳು ಹೂಡುವೆನು. ಮನ್ಮಥ ಸಾಯಿನಿ ಬಾಯಿಯನ್ನ ಮಧ್ಯಾಹ್ನದಲ್ಲಿ ನನಗೊಂದು ಆಶ್ರಯವನ್ನು ಕೊಡುತ್ತರ. ಅಬ್ಬಬ್ಬಬ್ಬಬ್ಬಬ್ಬಾ, ಒಂದೇ ಉಸಿರಿನಲ್ಲಿ ಅದೆಷ್ಟು ಪ್ರೇಮದ ಮಾತುಗಳು. ಮನವ ಮೋಯಿಸೆಯನ್ನನು ಅಡಿ ಮಾಡುವ ವೇಳೆ ನಿನ್ನೆ ಕರಗಳು. ಕಾಂತೆನ್ನಯ ಮನವ ಮೋಯಿಸೆಯನ್ನನು, ಕಾಂತೆನ್ನಯ ಮನವ ಮೋಯಿಸ
ಸಮಯೋತ್ತರ ಈಗಲೂ ನೀನು ನಗುತ್ತಿರುವೆ. ಪ್ರಪಂಚದಲ್ಲಿ ಸೃಷ್ಟಿಕರ್ತರು ಇಬ್ಬರಂತೂ ಇದ ಹೃದಯನಾದ ವಿಧಿಯೇ ಬೇರೆ. ಹಾಸ್ಯಪ್ರಿಯಾದ ಈ ಗಾನಮಯ್ಯಾದ ಉತ್ತರ ನಿರ್ವಿಧ ವಿಧಾತನಾದ ಕಲಾವಿದನೇ ಬೇರೆ. ಎರಡು ಪರಸ್ಪರ ಸಂಬಂಧವಿಲ್ಲದ ವಿಭಿನ್ನ ಪ್ರಪಂಚಗಳು ಉತ್ತರ. ಹಾಗಲ್ಲ ಪ್ರಿಯ, ನಿಜವೆನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಗಾನಮಯಿ ಹಾಸ್ಯಪ್ರಿಯಾದ ಒಬ್ಬ ಉತ್ತರೆಯನ್ನು ನೋಡಿರುವನು. ಇನ್ನು ಮುಂದೆ ವೀರಾಂಗನಿಯಾದ ವೀರಸತಿಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ. ಹೋಗು ಕರ್ಣವೀರ, ಯುದ್ಧವು ಕ್ಷತ್ರಿಯ ಧರ್ಮ. ಆ ಧರ್ಮ ಮಂದಾರವೂ ಬಾ ಪ್ರಿಯತಮ, ಸಿಂಧೂರ ರಾಣಿ ಬಾ, ಬಾರೆನ್ನ ಪ್ರೇಮದರಸಿ ಎನ್ನೊಲವೇ ಓಡಿ ಬಾ. ಮಂದಾರವೂ ಬಾ, ಸಿಂಧೂರ ರಾಣಿ ಬಾ, ಬಾರೆನ್ನ ಪ್ರೇಮದ ಅರಸಿ ಎನ್ನೊಲವೇ ಓಡಿ ಬಾ, ಎನ್ನೊಲವೇ ಓಡಿ ಬಾ, ಎನ್ನೊಲವೇ ಓಡಿ ಬಾ. ಕಮಲಗಳು ಮುಂಗುರುಳು ದುಂದುಗಳು, ನಾಸಿಕವು ಚೌಟಿಗೆಯು, ನೀನಗಳು ಹೂವನವು. ಈ ಕಣ್ಣು ಕಮಲಗಳು ಮುಂಗುರುಳು ದುಂದುಗಳು, ನಾಸಿಕವು
ನಾನು ನೋಡುತ್ತೇನೆ ಸ್ವರ್ಣದ ಪತ್ತಲೆಯಲ್ಲಿ ಸರಿಸದ ಮಾಧುರ್ಯ, ಸಂಪೆಯ ಗಂಧದಲ್ಲಿ ಮಲ್ಲಿಗೆ ಮಾಧುರ್ಯ. ಈ ಸಂಸಾರ ದುಃಖ ಸ್ವರ್ಗದ ಆನಂದ ಕೇಳಿ ನಾ ಧನ್ಯ ಉತ್ತರ ಧನ್ಯ. ಆರ್ಯಾವರ್ತದಲ್ಲಿ ನೀನು ನಾರಿರದ್ದಳು. ನೀವು ಶತ್ರುರತ್ನ, ಯುದ್ಧವು ನಿಮ್ಮ ಗೌರವ ಕೀರ್ತಿ ಸಂಪತ್ತಲ್ಲವೇನು ಪ್ರಿಯ? ಮನದಾಸ ಸ್ವಲ್ಪ ದುಃಖ ಅಳುವುದನ್ನು ಹೇಳುತ್ತೀರಾ? ಅಳುವುದಿಲ್ಲ ಪ್ರಿಯ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದು ತೊಟ್ಟು ಕಂಬನಿ ಈ ಭೂಮಿಗೆ ಬಿದ್ದರೂ ನಾನು ನನ್ನ ಕೈಯಾರ ಈ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಅರ್ಪಿಸುವೆನು. ಉತ್ತರೆಯು ವೀರಸತಿ, ಪತಿ ಆಜ್ಞೆಯವರಿಗೆ ದೇವರಾಜ್ಞೆಯಂತೆ. ನೀನು ಹಾಕಿದ ವಿಜಯಮಾಲೆಯಿಂದ ಭೂಷಿತನಾಗಿ ರಣಾಂಗದಲ್ಲಿ ಬೆಳಗು. ನನಗಿನ್ನು ಅಪ್ಪಜ್ಜ ಎಲ್ಲ ಉತ್ತರ. ಹೌದು ಪ್ರಿಯ, ಬನ್ನಿ ನಾವಿನ್ನು ನಮ್ಮ ಅಂತಃಪುರಕ್ಕೆ ಹೋಗೋಣವೇ? ಅಷ್ಟು ಪ್ರಿಯ ಗನಕ ಹೋಗಿಲ್ಲ ಲಾಸ್ಟ್. ಗಾನ ಕೋಗಿಲೆ
ಕೋಗಿಲೆ ಏನ ನೀಡಲೇ ಏನನ್ನು ಪ್ರಿಯ? ಸರ ಗಾನ ಕೋಗಿಲೆ ನಿನಗೆ ಏನ ನೀಡಲೇ ಮುದ್ದು ಕೋಗಿಲೆ ನಿನಗೆ ಏನ ನೀಡಲೇ ರಾಜ ಸಾಮ್ರಾಜ್ಯದ ನಾದ ಸೌಂದರ್ಯವೇ ನಿನ್ನ ಆಭರಣವೇನು ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ ಗಾನ ಕೋಗಿಲೆ ನಿನಗೆ ಏನ ನೀಡಲೇ ಪ್ರಿಯ? ಸದ್ದೇ ಸೋಪಾನ ಗಾನ ಕೋಗಿಲೆ ನಿನಗೆ ಏನ ನೀಡಲೇ ಮುದ್ದು ಕೋಗಿಲೆ ನಿನಗೆ ಏನ ನೀಡಲೇ ಭಯವನ್ನು ಬಿಡು ಪ್ರಾಣ ಸಖ. ಗದಾ ಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು.
ಕರಾಳ ಕಾಲಸ್ವರೂಪನು. ಸಾಗರ ಮಧ್ಯದಲ್ಲಿ ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿ ನಿನ್ನ ನೌಕೆಯು ಪಥಭ್ರಷ್ಟವಾಗದಂತೆ ಸುರಕ್ಷಿತವಾಗಿ ದಡವನ್ನು ಮುಟ್ಟಿಸಲು ನಾನು ಕರುಣಾಧಾರನಾಗಿ ನಿಂತಿರುವೆನು. ಪಾರ್ಥ, ತೆಗೆದುಕೋ ಧನುರ್ಬಾಣಗಳನ್ನ, ಸಮರಗೀತೆಯನ್ನು ಮೊಳಗಿಸುವೀರ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಸಂಭವಾಮಿ ಯುಗೇ ಯುಗೇ. ಸಂಭವಾಮಿ ಯುಗೇ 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 ಯುಗೇ. ಜಯ ಮಂಗಳದಾಯಕ ಹರಿಯ ಜಯ ಪಾವನ ದಾರಿ ಮುರಾರಿ. ಜಯ ಮಂಗಳದಾಯ ಹರಿಯ ಜಯ ಪಾವನ ದಾರಿ ಮುರಾರಿ. ಜಯ ಮಂಗಳದ ಹರಿಯ ಮಂಗಳವರ ಗುಣ ಶ್ರೀಲೋಲಾ. ಜಯ ಮಂಗಳವರ ಗುಣ ಶ್ರೀಲೋಲಾ. ಜಯ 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 ಮಂಗಳದ ಹರಿಯ ಜಯ ಪಾವನ ದಾರಿ ಮುರಾರಿ. ಜಯ ಮಂಗಳದಾಯಕ ಹರಿಯೇ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವೃತಾಯ ಚ ಭಜನಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀಭದ್ರವಾರವಣ ಗೋವಿಂದೋ, ಹರಿನಾಮ ಸಂಕೀರ್ತನ ಗೋವಿಂದೋ, ಆಂಜನೇಯ ವರದ ಗೋವಿಂದೋ, ಶ್ರೀರಾಮಚಂದ್ರ ಪ್ರಭು ಪಾದಾರ್ಗದಿ ಗೋವಿಂದೋ, ಶ್ರೀಕೃಷ್ಣ ಪರಮಾತ್ಮ ಪಾದಾರ್ಗದಿ ಗೋವಿಂದೋ, ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಪಾದಾರ್ಗದಿ ಗೋವಿಂದೋ, ಶ್ರೀ ಶನೇಶ್ವರ ಸ್ವಾಮಿ ಪಾದಾರ್ಗದಿ ಗೋವಿಂದೋ. ಶಿವ ನಮ್ಮ ಪಾರ್ವತಿ ಪದೇ ಹರ ಹರ ಮಹಾದೇವ ಶಂಭೋ.